ಇಲ್ಲಿ ಬೆಂಗಳೂರು ಗ್ರಾಮಾಂತರದ ಸಂಸದರು ಯಾರಾಗ್ತಾರೆ? ಡಿ ಕೆ ಸುರೇಶ್. ಕುಮಾರಸ್ವಾಮಿ ಬರ್ಬೇಕು, ಲಕ್ಷ್ಮೀ ಯೋಗೇಶ್ವರ ನಿಂತ್ಕೋಬೇಕು, ಅವ್ರ ಡಿ ಕೆ ಸುರೇಶ್ ಮೇಲೆ ಫೈಟ್ ಮಾಡ್ಬೇಕು ಅಂದ್ರೆ. ಕುಮಾರಸ್ವಾಮಿ ಬಂದು MLA ಆದ್ರು ಒಂದ್ ಸದ್ಯ ಊರಿಗೆ ಬರ್ಲಿಲ್ಲ, ನೀರು ಬರ್ಲಿಲ್ಲ. ಕನಸಿನ ಮಾತು BJP ಯಾವ ಕಾರಣಕ್ಕೆ ಬರ್ದಿಲ್ಲ? ಲೋಕಸಭೆ ಚುನಾವಣೆ ಬರ್ತಾ ಇದೆ, ಇಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಡಿಕೆ ಯೋಗೇಶ್ವರ ಅವರು ವೈರಿಗಳಾಗಿದ್ರು, ಈಗ ಅವರೇ ದೋಸ್ತಿಗಳಾಗವ್ರೆ. ಡಿಕೆ ಸುರೇಶ್ ಅವ್ರನ್ನ ಕಾಂಗ್ರೆಸ್ ನ ಸೋಲಿಸ್ತೀವಿ ಅಂತವ್ರೆ, ಏನಿದೆ ಲೆಕ್ಕಾಚಾರ? ಲೆಕ್ಕಾಚಾರದಲ್ಲಿ ಈ ಸಲ ಡಿ ಕೆ ಸುರೇಶ್ ಅವರು ಸೋಲ್ತಾರೆ ಸರ್. ಇದು ಒಂದಾಗಿದೆ, ಇವತ್ತು ಓಟು ಚನ್ನಪಟ್ಟಣದಲ್ಲಿ ಜಾಸ್ತಿ ಇದೆ, BJP ಪ್ಲಸ್ JDS ತು ಅವ್ರಿಗೆ ಕಾಂಗ್ರೆಸ್ಗೆ ಬಿದ್ದಿರೋದು 15,000 ಓಟ್ ಬಿದ್ದಿದೆ MLA ಕಮ್ಮಿ, ಇವರಿಬ್ರು ಸೇರಿದ್ರೆ ಜಾಸ್ತಿ ಮತಗಳು ಬೀಳ್ತವೆ. ಆದ್ರೆ ಮುಸ್ಲಿಮ್ಸ್ ಓಟ್ ಮಾತ್ರ ಬಿಡಲ್ಲ, ಅವ್ರಿಗೆ ಕಾಂಗ್ರೆಸ್ ಪರ ಇದ್ದಾರೆ ಅವರು. ಆರಾಮ್ಸೆ ನಮ್ ಈ ಸತಿ 1,00,000 ಮೇಲೆ ತಗೋತಾರೆ. ಕುಮಾರಸ್ವಾಮಿ ಬರ್ಬೇಕು, CP ಯೋಗೇಶ್ವರ ನಿಂತ್ಕೋಬೇಕು, ಅವ್ರ ಡಿ ಕೆ ಸುರೇಶ್ ಮೇಲೆ ಫೈಟ್ ಮಾಡ್ಬೇಕು ಅಂದ್ರೆ. CP ಯೋಗೇಶ್ವರ ಅವ್ರು ಬಂದ್ರೆ ಹೋಸ್ಟಲ್ಲೇ ನಿಂತ್ಕೊಂಡಿರೋ ಅವರು, ಆರಾಮಾಗಿ ಗೆಲ್ತಿದ್ರು. ಆದ್ರೆ ಅವರು ಈ ಸತಿ ಹೋಸ್ತೆ ನಿಂತ್ಕೊಂಡಿಲ್ಲ, ಅವರು ಈ ಸಲ ನಿಂತ್ಕೊಂಡ್ರೆ CP ಯೋಗೇಶ್ವರ ನಿಂತ್ಕೋಬೇಕು. ಡಾಕ್ಟರ್ ಮಂಜುನಾಥ್ ನಿಂತ್ಕೊಂಡ್ರೆ ಅವ್ರು ಹೊರಗಡೆ ಅವರು ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ CP ಯೋಗೇಶ್ವರ ಇಲ್ಲ ಕುಮಾರಸ್ವಾಮಿ ಅವ್ರು ಬರ್ಬೇಕು, ಬಂದ್ರೆ ಒಳ್ಳೇದೇ. 20 ಸೀಟ್ ಗೆಲ್ತೀವಿ ಸರ್, BJP JDS ಇಂದ 20 ಸೀಟ್ ಗೆಲ್ತೀವಿ. ಹೌದು 20+ ಸರ್. ಪ್ರತಾಪ್ ಪುಟ್ಟ ಅಂತ. ಏನ್ ಪುಟ್ಟ, ಏನ್ ಮಾಡದ್ ನೀವು ಸರ್? ನಮ್ದು ಡ್ರೈವಿಂಗು ಮತ್ತೆ ಸ್ಟುಡಿಯೋ ಫೋಟೋಗ್ರಫಿ ಇದೆ. ಹೇಳಿ ನಿಮ್ ಪ್ರಕಾರ ಏನು ಎಲೆಕ್ಷನ್ ಸರ್? ನಮ್ದು ನಾವು ಬಂದು ಮೋದಿ ಫಾಲೋವರ್ ಸರ್. ಪ್ಲಸ್ ಜೊತೆಗೆ ನಾನು 18 ಮೇಲೆ ರಾಜಕೀಯಕ್ಕೆ ಬಂದಾಗ್ಲೇ ನಾವು ಓಟ್ ಹಾಕ್ದಾಗಿಂದ ಯೋಗೇಶ್ವರ್ ಫಾಲೋವರ್ ನಾನು. ಬೆನ್ ಯಾರಿಗೂ ಓಟ್ ಹಾಕಿಲ್ಲ ನಾನು, ಆಯ್ತಾ? ಇವತ್ತು ಯೋಗೇಶ್ವರ್ಗೆ ಓಟ್ ಹಾಕ ಬಂದಿರೋದು ನಾನು. ಈ ಸಲ ನಮ್ ಚನ್ನಪಟ್ಟಣದಲ್ಲಿ ಈಗ ಸರ್ ನಾವು ಸೋಲ್ಸಿಲ್ಲ ಸರ್, ನಮ್ಮ ಶ್ರಮ ಪಟ್ಟಿ ನಾವು ಮಾಡ್ದ. ನಾವು ಜನಗಳು ಬಿಟ್ಟಿ ಆಸೆಗೆ ಹೋದ್ರು, ಬಿಟ್ಟಿ ಭಾಗ್ಯ ನೋಡ್ಕೊಂಡು ಹೋದ್ರು, ಸೋತ್ರ ಅಷ್ಟೇ, ನಾವು ಸೋತೋ ಅಷ್ಟೇ, ಜನಗಳು ಗೆದ್ಕೊಂಡ್ರು. ಬಟ್ ಇವತ್ತು ಜನಗಳು ಗರ್ವ ಆಯ್ತದ ಅದು. ನೆಕ್ಸ್ಟ್ ಮುಂದೊಂದು ದಿನಗಳಲ್ಲಿ BJP ಏನು, ನಮ್ ಯೋಗೇಶ್ವರ್ ಏನು, ಪ್ರಧಾನಮಂತ್ರಿ ಮೋದಿ ಅವರು ಏನು ಅಂತ ಗೊತ್ತಾಗುತ್ತೆ, ಜನ ತಿಳ್ಕೊತಾರೆ. ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಅವರು DK ಶಿವಕುಮಾರ್ ಅವರು ಜೋಡೆತ್ತಾಗಿ ನಡ್ಸ್ಕೊಂಡು ಹೋಯ್ತಾವ್ರೆ, ಇಂಥ ಟೈಮಲ್ಲಿ DK ಸುರೇಶ್ ಅವ್ರು ಸೋಲಕ್ ಸಾಧ್ಯ ಸರ್? ಸೋಲಕ್ ಸಾಧ್ಯನಾ ಅಂದ್ರೆ ಜನ ಏನ್ ನೋಡ್ತಾರೆ ಗೊತ್ತಾ ಸರ್? ಇವಾಗ BJP ಅವರು ಸೆಂಟ್ರಲ್ ಇದಾರೆ, ಆಯ್ತಾ? BJP ಅವ್ರ ಒಂದು ತೂಕದಲ್ಲಿ ಇದೆ. ಇವರು ಬಿಟ್ಟಿ ಭಾಗ್ಯಗಳು ಕೊಟ್ಕೊಂಡು ಬೇರೆ ಬೇರೆ ಸ್ಟೇಟ್ಮೆಂಟ್ಗಳು ಬಿಟ್ಕೊಂಡು ಇವ್ರ ಪಾಡಿಗೆ ಇವ್ರು ಮಾರ್ಕೊಂಡು ಹೋಯ್ತಾವ್ರೆ, ಆಯ್ತಾ? ಈಗ ಜನಕ್ ಬೇಕಾಗಿರೋದೇನು? ಜನಕ್ ಬೇಕಾದ್ರೆ ಸೋಲ್ಕೇರೆ ಕೊಡ್ತಾ ಇಲ್ಲ. ಈಗ ಅಕ್ಕಿ ಕೊಡ್ತೀನಿ ಅಂದ್ರು, ಕೇಂದ್ರದವ್ರು ಕೊಡ್ತಾರ ಅಕ್ಕಿನ ಇವರು ಸೇರ್ಸಿ ಕೊಡ್ಬೇಕಾಗಿತ್ತು 1 KG ಅಕ್ಕಿನೇ ಕೊಡ್ತಾವ್ರ ಅವರು ಕೊಡ್ತಾ ಇಲ್ಲ. 1 3 KG ಕೊಡ್ತಾರೆ, 1 4 KG ಕೊಡ್ತಾರೆ. ಈ ತಿಂಗಳು 4 KG ಅಕ್ಕಿ ಕೊಟ್ಟವ್ರೆ, 2 KG ರಾಗಿ ಕೊಟ್ಟವ್ರೆ ಜನಕ್ಕೆ, ಎಲ್ಲಿ ಉಪಯೋಗ ಆಯ್ತದ ಅದು? ಆಗಲ್ಲ ಅದು, ಆಯ್ತಾ? ನಮ್ಮ ಇದೇನು, ನಮ್ ಜನಕ್ಕೆ ಉಳ್ಳೆ ಒಳ್ಳೇದಾಗಬೇಕು. ಈಗ ನೆಕ್ಸ್ಟ್ ನಮ್ಗೆ ಈ ಒಂದು ಭಾಗದಲ್ಲಿ ನಮ್ ಯೋಗೇಶ್ವರ ಅವರು ಆಗ್ಲಿ, ಇಲ್ಲ ಕುಮಾರಸ್ವಾಮಿ ಅವರು ಆಗ್ಲಿ, ಈಗ ಮೈತ್ರಿ ಆಗೋರವರು ಯಾರು ಬರ್ಲಿ, ನಮ್ಗೆ ಅವ್ರು ಬಂದ್ರು ಒಂದೇ, ಅಪ್ಪ ಬಂದ್ರು ಒಂದೇ, ಅವ್ವ ಬಂದ್ರು ಒಂದೇ, ಯಾರು ಬರ್ಲಿ, ನಮ್ಗೆ ನಮ್ ಕ್ಷೇತ್ರ ಉದ್ದಾರ ಆಗ್ಬೇಕು. ಉದ್ದಾರ ಆಯ್ತದೆ, ನಾವು ಮೋದಿ ಮಕ್ಕಳು ಓಟ್ ಹಾಕ್ತೀವಿ ಸರ್. ನಾವು ಸರ್ ಕಳೆದ 5 DK ಸುರೇಶ್ ಅವರು ಏನು ಅಭಿವೃದ್ಧಿ ಆಗಿಲ್ಲ? ಅಭಿವೃದ್ಧಿ ಈಗ ನಮ್ಮೂರಿಗೆ ಒಂದು ತಂಗುದಾಣ ಮಾಡ್ಕೊಟ್ಟಿದ್ದಾರೆ, ಅದ್ ಬಿಟ್ರೆ ಇನ್ನೇನು ಮಾಡಿಲ್ಲ ನಮ್ ಗ್ರಾಮಕ್ಕೆ. ಅದೆಲ್ಲ ಅದ್ ಬಿಡಿ, ಅವ್ರ ಬಗ್ಗೆ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋ. ಈ ಸಲ ಆರಾಮಾಗೆ BJP JDS ಅಲ್ಲಿ ಯಾರೇ ನಿಂತ್ಕೊಂಡ್ರು ಗೆಲ್ತಾರೆ ಸರ್. 28 20+ ಹೊಡಿತೀವಿ ಸರ್, ಬಟ್ ನಂಬರಿಂಗ್ ಹೇಳಕ್ ಆಗಲ್ಲ. 21 ಹೊಡಿಬೋದು, 27 ಹೊಡಿಬೋದು, 26 ಹೊಡಿಬೋದು, 20+ ಹೊಡಿತೀವಿ ಸರ್. ಕಾಂಗ್ರೆಸ್ ಒಂದ್ 2 ಗೆಲ್ಲುತ್ತೆ, 7 ಗೆಲ್ತವೆ, ಯಾವ ಅಂತ ಹೇಳಕ್ ಆಗೋದಿಲ್ಲ. ಹಣೆ ಬರಾದು, ಅವ್ರ ಹಣೆ ಬರಾದು, ಭಗವಂತ ಕೊಟ್ಟಂಗೆ ಇಚ್ಛೆ. ಒಟ್ಟು 20+ ನಾವು BJP ಮೈತ್ರಿ ಹೊಡಿತೀವಿ ಸರ್, ನಾವು ಹೊಡೆ ಹೊರ ಕಳಿಸ್ಕೊಡ್ತೀವಿ ಸರ್. ಕಷ್ಟ ಇದೆ, ಅವರೇ ನಿಂತ್ಕೊಂಡು ಡೌಟ್ ಅಂತ ಇದ್ದಾರೆ. ಖುಷಿಮಂತ ನಿಲ್ಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ, ನೋಡ್ಬೇಕು. ಅವ್ರಿಗೆ ಒಸಿ ಡೌಟ್ ಬಂದಿದೆ DK ಸುರೇಶ್ ಅವ್ರಿಗೆ, ಇವರು ಒಂದಾಗಿದ್ದಾರೆ ನಿಂತ್ಕೊಳ್ಳೋಕೆ ಡೌಟ್ ಅಂತ, ಅದಕ್ಕೋಸ್ಕರ ಖುಷಿಮಂತ ನಿಲ್ಸುವ ಅಂತ ಪ್ಲಾನ್ ಮಾಡಿದ್ದಾರೆ. ಚೇತನ್ ಅಂತ ಹೇಳಿ ಹೋದ್ಸತಿ ಅವ್ರೇನ್ ನಿಲ್ತಿರ್ಲಿಲ್ಲ ಇಲ್ಲಿ, ಯೋಗೇಶ್ ಅವ್ರ ಸಪೋರ್ಟ್ ಇಂದ ನಿಂತ್ಕೊಂಡದ್ದು. ಅವ್ರು ಇದ್ರಲ್ಲ ಇಲ್ಲಿ ಚನ್ನಪಟ್ಟಣ ತಾಲೂಕಲ್ಲಿ ಅಂತ ಆ ಸಪೋರ್ಟ್ ಇಂದ ನಿಂತಿದ್ದು, ಆ ಸಪೋರ್ಟ್ ಅಲ್ಲಿ ನಿಂತ್ಕೊಂಡು ನಾವೆಲ್ಲ ಬೆಂಬಲ ಮಾಡ್ಲಾಗಿ ಗೆದ್ದದ್ದು. ಈ ಸತಿ ಯಾವ್ದೇ ಕಾರಣಕ್ಕೂ ಅವ್ರು ಇಲ್ಲಿ ಇಲ್ಲಿ ಆಗುದಿಲ್ಲ. ಮೈತ್ರಿಗೆ ಆಗುದು ಕುರುಸ್ವಾಮಿ ಅಂತ, ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ, ಸೌತ್ ಇಂಡಿಯನ್ SST ಘಟಕದ ಅಧ್ಯಕ್ಷರು. ಏನಿಲ್ಲ, ಈ ಸಲ DK ಶಿವಕುಮಾರ್ ಬರ್ತಾ ಇದಾರೆ, DK ಸುರೇಶ್ ಅವರು ಬರ್ತಾ ಇದಾರೆ. ಈ ಸಲ ಒಳ್ಳೆ ಕೆಲಸ ಪರವಾಗಿಲ್ಲ, ಕನಕಪುರ ತಾಲೂಕಿರೋದು ಬೆಂಗಳೂರು ದಕ್ಷಿಣ ಎಲ್ಲ ಕಡೆನೂ ಅವರೇ ಮಾಡ್ತಾ ಇದಾರೆ.
ಈ ಸಲನು ಅವರೇ ಬಂದ್ರೆ ಇನ್ನ ನಮಗೂ ಇನ್ನ ಚೆನ್ನಾಗಿರುತ್ತೆ, ಇನ್ನ ಒಳ್ಳೇದೇ ಅನಿಸ್ತದೆ. ಲಾಸ್ಟ್ ಟೈಮ್ 2019 ಕಾಂಗ್ರೆಸ್ ಗೆದ್ದೆ ಡಿ ಕೆ ಸುರೇಶ್ ಒಬ್ಬರೇ. ಹೌದು, ಈ ಬಾರಿ ರಾಮ್ ಮಂದಿರದ ಅಜೆಂಡಾ ಬೇರೆ ಇಟ್ಕೊಂಡಿದ್ದಾರೆ, ಈ ಕಡೆ ಕಾಂಗ್ರೆಸ್ ಇಂದ ಗ್ಯಾರಂಟಿ ಲೆಕ್ಕಾಚಾರಗಳು ಏನಾಗ್ಬೋದು? ಅಲ್ಲ, ಗ್ಯಾರಂಟಿ ಲೆಕ್ಕಾಚಾರಗಳು ಅಥವಾ ರಾಮ ಮಂದಿರ, ರಾಮ ಮಂದಿರದ ಇಶ್ಯೂ ಇಟ್ಕೊಂಡು ಇವತ್ತು ಇವತ್ತಿನ ದಿನಮಾನಗಳಲ್ಲಿ, ಯಾಕೆಂದ್ರೆ ಜನ ಬುದ್ಧಿವಂತರಾಗಿದ್ದಾರೆ, ಪ್ರಬುದ್ಧರಾಗಿದ್ದಾರೆ, ಆ ಕಾರಣದಿಂದಾಗಿ ರಾಮ ಮಂದಿರವನ್ನ ಒಂದು ಇಶ್ಯೂ ಇಟ್ಕೊಂಡು ಇವತ್ತಿನ ಬಿಜೆಪಿ ಸರ್ಕಾರ ಬರುತ್ತೆ ಅಂತಕ್ಕಂಥದ್ದು ಕನಸು. ಸೊ ಆ ಕಾರಣಕ್ಕಾಗಿ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಲಿಕ್ಕೆ, ಮಾನಸಿಕವಾಗಿ ಗುಲಾಮಗಿರಿಯನ್ನ ಮತ್ತೊಮ್ಮೆ ಅನುಭವಿಸ್ಲಿಕ್ಕೆ ಈ ಸಜ್ಜಿಕೆ ವೇದಿಕೆ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಆ ಕಾರಣಕ್ಕಾಗಿ ನಮಗೆ ಅವತ್ತಿನಿಂದನು ಸ್ವತಂತ್ರ ಬಂದಾಗಿಂದನೂ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ, ಅದು ಇವತ್ತು ಸಾಕ್ಷಿಯಾಗಿದೆ. ಗ್ಯಾರಂಟಿಗಳನ್ನು ಗ್ಯಾರಂಟಿಗಳ ಸರ್ಕಾರ ಅಂತ ಛೇಡಿಸಿದ್ರು ಕೂಡ ಇವತ್ತಿನ ಮಾಧ್ಯಮಗಳೆಲ್ಲವೂ ಬೇರೊಬ್ಬರಿಗೆ ಬೇರೊಬ್ಬರ ಸ್ವತ್ತಾಗಿದ್ದರೂ ಕೂಡ ಕೆಲವೊಂದು ಮಾಧ್ಯಮಗಳು ಇವತ್ತಿನ ದಿಟ್ಟವಾಗಿ ನಿರ್ಧಾರವನ್ನು ತಗೊಂಡುಕೊಂಡು ಅವರು ತಮ್ಮ ನಿಲುವುಗಳನ್ನು ಪ್ರದರ್ಶನ ಮಾಡ್ತಿರ್ತಕ್ಕಂಥದ್ದು ಒಂದು ಹೆಮ್ಮೆ ಪಡುವಂಥ ಸಂಗತಿ. ಇಂಥ ವಿಚಾರಗಳಲ್ಲಿ ಸೊ ಈ ಥರದ ಎಮೋಷನಲ್ ಬ್ಲಾಕ್ ಮೇಲ್ ಮಾಡುವಂಥ ವಿಚಾರಗಳನ್ನು ಇಟ್ಕೊಂಡು ಮುಂದಿಟ್ಕೊಂಡು ಎಲೆಕ್ಷನ್ಗೆ ಹೋಗ್ತೀವಿ, ನಾವು ಎಲೆಕ್ಷನಲ್ಲಿ ಗೆಲ್ತೀವಿ ಅಂತಕ್ಕಂಥದ್ದು ಶುದ್ಧ ಸುಳ್ಳು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಸೊ ಬೆಂಗಳೂರು ಗ್ರಾಮಾಂತರ ಅಂದ್ರೆ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇದರಲ್ಲಿ ಯಾವುದೇ ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ನಂಬರ್ ಏನಾಗಿರಬಹುದು? ಈ ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ಬಿಜೆಪಿ ಅಲೆ ಇದೆ. ಸೊ ಆದ್ರೆ ಈ ಮೈಸೂರು ಭಾಗ, ತುಮಕೂರು, ಹಳೆ ಮೈಸೂರು ಭಾಗದಲ್ಲಿ ಸೊ ಕಾಂಗ್ರೆಸ್ಸೇ ಬರುತ್ತೆ ಪ್ರಬಲವಾಗಿ ಜಾಸ್ತಿ. ಯಾಕೆಂದ್ರೆ ಈಗ ಇದ್ದಂಥ ಜೆ ಡಿ ಎಸ್ ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಬಿಜೆಪಿಯ ಒಲವರು, ಬಿಜೆಪಿಯ ಓಟಿಗರು ಇವತ್ತಿನ ಸಂಖ್ಯೆನಲ್ಲಿ ಕಡಿಮೆ ಇದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ಸೇ ಬರುತ್ತೆ ಅಂತೇಳಿ ಬಹುಮತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಸರ್, ನಿಮ್ಮ ಹೆಸರು? ಸೈಯದ್ ಅಸ್ಮತುಲ್ಲಾ ಅಂತ. ಸರ್, ಇಲ್ಲಿ ಸಂಸದರು ಡಿ ಕೆ ಸುರೇಶ್ ಅವರು ಇದ್ದಾರೆ. ಸರ್, ಒಂದ್ ಕಡೆ ಬಿಜೆಪಿಗರು ನಾವೇ ಬರ್ತೀವಿ ನಾವೇ ಬರ್ತೀವಿ, ಏನ್ ಸುರೇಶ್ ಗೆದ್ದಿರೋ ಅವ್ರನ್ನೇ ಸೋಲಿಸ್ತೀವಿ ಅಂತ. ಕಾಂಗ್ರೆಸ್ ಇಲ್ಲ, ನಾವು ಗ್ಯಾರಂಟಿ ಹೇಳಿದ್ ಕನಸಿನ ಮಾತು ಬಿಜೆಪಿ ಯಾವ ಕಾರಣಕ್ಕೂ ಬರುದಿಲ್ಲ. 5 ಗ್ಯಾರಂಟಿ ಜಾರಿ ಮಾಡಿದ್ದಾರೆ. ಎಲ್ಲರಿಂದ ಅಗತ್ಯ ಇರುವ ಇದು ನಿಮ್ಮ ಗೃಹಲಕ್ಷ್ಮಿ 2000 ಹೆಸರಿಗೆ ಇದು ಬರ್ತಾ ಇದೆ. ಎಲ್ಲರೂ ಅದಕ್ಕೆ ಗೌರವಿಸ್ತಾರೆ. ಅದಕ್ಕೆ ಪಕ್ಷಾತೀತವಾಗಿ ಒಳ್ಳೆ ಕೆಲಸ ಮಾಡ್ತಿದ್ರೆ 5 ಗ್ಯಾರಂಟಿನೂ ಜಾರಿ ಮಾಡಿದೆ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಮತ್ತು ಡಿ ಸಿ ಎಂ ನಮ್ಮ ಡಿ ಕೆ ಶಿವಕುಮಾರ್ ಸರ್ಕಾರ ಉತ್ತಮವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದೆ. ಮತ್ತು ನಮ್ಮ ಸಂಸದರು ಬೇರೆ ಮಟ್ಟದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಗ್ಯಾರಂಟಿ ಗೆಲುವು ಖಚಿತ, ಡಿ ಕೆ ಸುರೇಶ್ ಗೆಲುವು ಖಚಿತ. ಯಾಕೆಂದ್ರೆ ಅವರು ಗ್ರಾಮಾಂತರ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲಿ ಏನು ಬೇಕು ಅಗತ್ಯ ಇರುವ ಕ್ರಮವನ್ನು ಇಮಿಡಿಯೇಟ್ ಆಗಿ ಕೆಲಸ ಮಾಡ್ತಾರೆ. ಅದೇ ತರ ನಗರಕ್ಕೆ ಬಂದ್ರು ಸುದಾ ನಗರ ಬೇಕಾಗಿರುವ ಕೆಲಸ ಮಾತ್ರ ಮಾತಾಡ್ತಾರೆ ಹೊರತು ಬೇರೆ ವಿಷಯಕ್ಕೆ ಚರ್ಚೆ ಮಾಡೋದಿಲ್ಲ. ಕೆಲಸ ಅವರು ಕಿವಿ ಮಾತು ಕೇಳೋದಿಲ್ಲ. ಡಿ ಕೆ ಸುರೇಶ್ ಏನಿದ್ದಾರೆ ಯಾರ್ದು ಕಿವಿ ಮಾತು ಕೇಳೋದಿಲ್ಲ. ಅವರು ಬರೀ ಕೆಲಸ ಮಾತ್ರ ಇದು ಮಾಡಿ ಕೊಡ್ತಾರೆ. ಅದಕ್ಕೆ ಎಲ್ಲರೂ ನಾವು ಬೆಂಬಲಿಸ್ತೀವಿ, ಡಿ ಕೆ ಸುರೇಶ್ಗೆ ಬೆಂಬಲಿಸ್ತೀವಿ. ಚನ್ನಪಟ್ಟಣ ಅಂದಾಗ ಶೇರ್ ಹೋಟೆಲ್ ಸಖತ್ ಫೇಮಸ್ ಹೋಟೆಲ್. ಓಕೆ, ಹೋಟ್ಲು ಬಗ್ಗೆ ಮಾತಾಡೋದಕ್ಕಿಂತ ರಾಜಕೀಯ, ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಯಾರು ಪ್ರಧಾನಿ ಆಗ್ಬೇಕಂತ, ಪ್ರಧಾನಿ ಮೋದಿ ಅವರು ಆಗ್ತಾರೋ ರಾಹುಲ್ ಗಾಂಧಿ ಅವರು ಆಗ್ತಾರೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ತಾರೋ ಒಂದ್ ಕಡೆ, ಇಲ್ಲಿ ಬೆಂಗಳೂರು ಗ್ರಾಮಾಂತರದ ಸಂಸದರು ಯಾರು ಆಗ್ಬೇಕು ನಿಮ್ ಪ್ರಕಾರ? ಡಿ ಕೆ ಸುರೇಶ್ ಈಗ ಆಲ್ರೆಡಿ ಅವರೇ ಸಂಸದರು ಇದ್ದಾರೆ, ಯಾಕೆ ಅವರೇ ಕಂಟಿನ್ಯೂ ಆಗ್ಬೇಕು? ಅವ್ರ ಅಭಿವೃದ್ಧಿ ಆಗಿದೆ, ಸುಮಾರಿದೆ. ಚಂದ್ರಶೇಖರ್ ಮೂರ್ತಿ ನಿಂತುವಾಗ ವೋಟ್ ಕಾನ್ಫಿಡೆನ್ಸ್ಗೆ ಬೀದಿ ಬೀದಿಗೆ ಬರೋಂತ ಯಾರು ಇರ್ಲಿಲ್ಲ. ಇವ್ರು ಬೀದಿ ಬೀದಿಗೆ ಬರ್ತಾರೆ, ವೋಟ್ ಕೇಳ್ತಾರೆ, ಸಮಸ್ಯೆ ಆನ್ ದಿ ಸ್ಪಾಟ್ ಅಲ್ಲಿ ಆಗುತ್ತೆ. ಅಧಿಕಾರಿಗಳು ಇರ್ತಾರೆ ಜೊತೆಲಿ, ಏನ್ ಬೇಕಾದ್ರೂ ಕೆಲಸ ಅವಾಗ ಸಡನ್ ಅಲ್ಲಿ ಮಾಡ್ಕೊಡ್ತಾರೆ, ಯಾರಿಗೂ ತೊಂದರೆ ಆಗುದಿಲ್ಲ. ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರು ಸಿಪಿ ಯೋಗೇಶ್ವರ ಒಟ್ಟಾಗ್ಬಿಟ್ಟು ನಾವು ಮಾಡ್ತೀವಿ ಈ ಸಲ ಎಲೆಕ್ಷನ್ ಅಂತ ಹೇಳ್ತಾರೆ. ಸಿಪಿ ಯೋಗೇಶ್ವರ ಅವರು ನಿಂತ್ಕೋಬಹುದು ಅಥವಾ ಡಾಕ್ಟರ್ ನಿಂತ್ಕೋಬಹುದು, ಏನಾದ್ರೂ ಸುರೇಶ್ ಅವ್ರಿಗೆ ಫೈಟ್ ಇದೆ ಅನ್ಸುತ್ತಾ ಅಥವಾ ಕ್ಲಿಯರ್ ಇದೆ ಅನ್ಸುತ್ತಾ? ಫುಲ್ ಕ್ಲಿಯರ್, ಡಿ ಕೆ ಸುರೇಶ್ ಗೆಲುವು ಖಚಿತ, ಅದರಲ್ಲಿ ಎರಡು ಮಾತಿಲ್ಲ. ಒಳ್ಳೇದಾಗಿದೆ, ಅಲ್ಪ ಸಂಖ್ಯಾತರು ಒಳ್ಳೆಯಾಗಿದೆ, ಎಲ್ಲರಿಗೆ ಚೆನ್ನಾಗಿದೆ. ಬೀದಿ ಬೀದಿಗೆ ಬರ್ತಾರೆ, ಏನ್ ಸಮಸ್ಯೆ ಬಗೆಹರಿಸದೆ ಎಲ್ಲ ಬಗೆಹರಿಸದೆ ಕೆಲಸಗಳು.
ನಮ್ಮ ಹೆಸರು ಸಾದಿಕ್ ಅಂತ. ಮೊದ್ಲೇ ನಾವು ಕುಮಾರಸ್ವಾಮಿಗೆ ಸಪೋರ್ಟ್ ಮಾಡಿದ್ದು ವಿಧಾನಸಭೆಯಲ್ಲಿ. ಈಗ ಡಿ ಕೆ ಸುರೇಶ್ಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಕಾಂಗ್ರೆಸ್ಗೆ. ಯಾಕಂದ್ರೆ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ಒಂದು ಮಾತಾಡಿದ್ರು, ಮುಸಲ್ಮಾನರು ನಮ್ಮ ತಮ್ಮಂದರು ನಮ್ಮ ಅಣ್ಣರು ಅಂದ್ರ ಅಷ್ಟೇ ನಮಗೆ ಸಾಕು. ಈಗ ಬಿಜೆಪಿ ಬಂದ್ರೆ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಕಾಂಗ್ರೆಸ್ ಇದ್ರೆ ಎಲ್ಲ ಅಣ್ಣಂದಿರು ಅಲ್ವಾ? ಹೌದಾ? ಹೌದು, ಅವರು ಕೆಲಸ ಮಾಡಿಸ್ತವ್ರೆ, ಎಲ್ಲ ನೋಡ್ಕೊ ದುಡ್ಡು ಗ್ಯಾರಂಟಿ ಜಾಲಿ ಮಾಡಿದವ್ರೆ, ಎಲ್ಲ ಒಳ್ಳೇದು ಆಗ್ತಾ ಇದೆ ಇಲ್ಲಿ ಕಾಂಗ್ರೆಸ್. ಡಿ ಕೆ ಮತ್ತೆ ಕಾಂಗ್ರೆಸ್ ಬರಬೇಕು, ಅವರ ರಾಹುಲ್ ಗಾಂಧಿ ಕೂತ್ಕೋಬೇಕು, ಇವರು ಇಲ್ಲಿ ಗೆಲ್ಬೇಕು. ರಾಹುಲ್ ಗಾಂಧಿಗೆ ಸುಮ್ನೆ ಆಡ್ಕತ್ತಾರಲ್ಲ, ಕೆಪಾಸಿಟಿ ಇದ್ರು ಭಾರತ್ ಜೋಡ ಯಾತ್ರೆ ಮೋದಿ ಕೈಲಿ ಮಾಡಕ್ ಆಗಿಲ್ಲ, ರಾಹುಲ್ ಗಾಂಧಿ ಮಾಡಿದ್ರು, ಅದ್ರ ಬಗ್ಗೆ ಮಾತಾಡ್ಬೇಕು. ಈಗ ನಮ್ಗೆ ಇಲ್ಲಿ ನಮ್ಗೆ ಡಿ ಕೆ ಸುರೇಶ್ ಅವರಲ್ಲ ಒಳ್ಳೆ, ಈಗ ಮನೆ ಮನೆಯವ್ರಿಗೆ ಫೋನ್ ಮಾಡಿ ಕೇಳ್ತಾವ್ರೆ ದುಡ್ಡು ಬಂದಿದೆ ಇಲ್ಲ ಅಂತ. ಈಗ ಕುಮಾರಸ್ವಾಮಿ ಬಂದು ಎಮ್ ಎಲ್ ಎ ಆಗಿದ್ರು, ಒಂದು ಸತಿ ಊರಿಗೆ ಬರಲಿಲ್ಲ, ನೀರು ಬರಲಿಲ್ಲ, ನೀರಿಲ್ಲ ನಮ್ಮ ಊರಲ್ಲಿ, ಕೆರೆಯಲ್ಲಿ ನೀರಿಲ್ಲ, ಹಳ್ಳಿಯವ್ರಿಗೆ ಭಾಳ ತೊಂದರೆ, ರೈತವ್ರಿಗೆ ಎಲ್ಲ ತೊಂದರೆ, ಇಲ್ಲ ಟೌನ್ ಏರಿಯಾಗೆ ಎಲ್ಲ ಎಲ್ಲ ತೊಂದರೆ. ಏನೇಳಿ ಎಲ್ಲ ಅವ್ರು ನೋಡ್ತಾವ್ರೆ. ಕಾಂಗ್ರೆಸ್ ಬರಬೇಕು ಅಧಿಕಾರಕ್ಕೆ, ಡಿ ಕೆ ಸುರೇಶ್ ಗೆಲ್ಲೇ ಗೆಲ್ಬೇಕು ಇಲ್ಲಿಗೆ, ಚನ್ನಪಟ್ಟಣ ಗೆಲ್ ಪಿ ಎಂ ಆಗ್ಬೇಕು ಅಷ್ಟೇ. ಹೆಸರು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಸರ್, ಪ್ರಶಾಂತ್ ಅಂತ ಹೇಳಿ. ಬೆಂಗಳೂರು ಗ್ರಾಮಾಂತರ ಮೋಸ್ಟ್ಲಿ ಈ ಸರ್ ಏನು ಕಾಂಗ್ರೆಸ್ ಬರ್ಬೋದು ಅನಿಸ್ತಾ ಇದೆ ಸುರೇಶ್. ಇಲ್ಲ ನಂದು ಈ ಊರಲ್ಲ, ಆಕ್ಚುಲಿ ನಾನು ಇಲ್ಲಿ ರೆಗ್ಯುಲರ್ ಕಸ್ಟಮರ್ ಇವ್ರಿಗೆ ಟೀ ಒಂದು ಸಮೋಸಾಗೆ. ಐ ಆಮ್ ಬೆಂಗಳೂರಿಂದ ಬರ್ತೀನಿ ನಾನು. ಅಭಿವೃದ್ಧಿ ಆಗಿದೆ, ಚೆನ್ನಾಗಿ ಆಗ್ತಾ ಇದೆ ಸುರೇಶ್ ಅವರಿಂದ ಅನ್ಸುತ್ತೆ. ಪರವಾಗಿಲ್ಲ ಏನೋ. ಈಗ ಬಿಜೆಪಿ ಅವರು ಹಿಂದುತ್ವ ಹಿಂದುತ್ವ ರಾಮ ಮಂದಿರ ಅಂತ ಹೇಳ್ಕೊಂಡು ಬರ್ತಿದ್ದಾರೆ, ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಹೇಳ್ತಿದ್ದಾರೆ, ಯಾವ ಲೆಕ್ಕಾಚಾರ ವರ್ಕ್ ಆಗ್ಬೋದು ಸರ್? ಸರಿ, ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಜನ ಮರಳು ಜಾತ್ರೆ ಮರಳು ಅಷ್ಟೇ. ಒಟ್ಟಲ್ಲಿ ಚನ್ನಪಟ್ಟಣ ಅಥವಾ ರಾಮನಗರ ಅಥವಾ ಬೆಂಗಳೂರು ಗ್ರಾಮಾಂತರ ಅಂತ ಬಂದಾಗ ಸುರೇಶ್ ಅವ್ರು ಕೆಲಸ ಮಾಡಿದ್ದಾರೆ ಅನಿಸ್ತಾ ಇದೆ. ಸರ್ ನಿಮ್ಮ ಹೆಸರು? ಮೀರ್ ಸಲೀಂ. ಮೀರ್ ಸಲೀಂ, ಯಾವ ಊರು ಸರ್? ಚನ್ನಪಟ್ಟಣ. ಚನ್ನಪಟ್ಟಣ, ಎಷ್ಟು ವರ್ಷ ನಿಮ್ಗೆ? ನಮ್ಗೆ 46. ಆಗ್ಲೇ ಸುಮಾರು ಜನ ಗೆಲ್ಸಿ ಸೋಲ್ಸ್ಬಿಟ್ಟಿದ್ರ ಓಟ್ ಹಾಕಿ ಹಾಕಿ? ಇಲ್ಲ ಸರ್. ಲೋಕಸಭೆ ಬರುತ್ತೆ, ಡಿ ಕೆ ಸುರೇಶ್ ಅವ್ರು ಕಾಂಗ್ರೆಸ್ ಇಂದ, ಬಿಜೆಪಿ ಇಂದ ಸಿ ಪಿ ಯೋಗೇಶ್ವರ ಅಥವಾ ಡಾಕ್ಟರ್ ಮಂಜುನಾಥ ಬರ್ತಾರೆ, ಯಾರು ಬಂದ್ರೆ ಒಳ್ಳೇದಾಗುತ್ತೆ ನಿಮ್ಮ ಚನ್ನಪಟ್ಟಣಕ್ಕೆ? ನಮ್ ಡಿ ಕೆ ಸುರೇಶ್ ಬಂದ್ರೆ ಒಳ್ಳೇದು. ಹೀಗೆ ಚೆನ್ನಾಗಿ ಜನರ ಜೊತೆ ಪ್ರತಿಕ್ರಿಯಿಸ್ತಾರೆ, ಪರವಾಗಿಲ್ವಾ ಸರ್? ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಸ್ವಲ್ಪ ಜೋರಾಗಿ ಮಾತಾಡಿ. ಊಟ ಮಾಡಿದ್ರೆ? ಇಲ್ಲ ಇಲ್ಲ ಮಾಡಿದೀನಿ ಹೇಳಿ. ಆಯ್ತಾ, ಏನ್ ಅನ್ಸುತ್ತೆ ಈ ಸಲ ಡಿ ಕೆ ಸುರೇಶ್ ಗೆಲ್ತಾರೆ? ಕುಮಾರಸ್ವಾಮಿ ಅವರು ಸಿ ಪಿ ಯೋಗೇಶ್ವರ ಒಟ್ಟಾಗಿ ಬರ್ತೀವಿ ರಿಸಲ್ಟ್ ಮಾಡ್ತೀವಿ ಅಂತ ಅವ್ರೆ ಹೇಳಿ. ಅವ್ರ ಕೈನಲ್ಲಿ ಇದ್ದಾರೆ, ಜನ ಓಟ್ ಕೊಡೋದು ಅಲ್ಲ, ಜನ ನಿರ್ಧಾರ ಮಾಡ್ತಾರೆ, ಆಲ್ರೆಡಿ ಮಾಡಿ ಇಟ್ಟವ್ರೆ. ಅವ್ರು ಹೇಳ್ಕೊಳ್ಳಿ, ಜನ ಕೊಡ್ತಾ ಇರೋದು ಅಲ್ಲ ಇದು. ಗೆಲ್ತಾರೆ ಸರ್? ನವಾಬ್ ಜಾನ್, ನವಾಬ್ ಜಾನ್ ಹೇಳಿ ಸರ್. ಇಲ್ಲಿ ಚನ್ನಪಟ್ಟಣದಲ್ಲಿ ಯಾವ ಎಮ್ ಎಲ್ ಎ ಬಂದು ಏನು ಮಾಡ್ಲಿಲ್ಲ. ಕುಮಾರಸ್ವಾಮಿಗೆ 3 ಸತಿ ಗೆಲ್ಸಿದೀವಿ, ಅವ್ನು ಏನ್ ಮಾಡ್ದ? ಯಾಕೆ ಹೇಳ್ಬೇಕ್ರಿ, ಯಾಕೆ ಹೇಳ್ಬಾರ್ದು? ಏನ್ ಕಷ್ಟ ಬಿಟ್ಟಿವಿ ಅವ್ನಿಗೆ ಗೆಲ್ಸಲಿಲ್ವ ನಾವು? ಯಾರು ಮಾಡಿದ? ಯೋಗೇಶ್ಗೆ ಗೆಲ್ಸಲು. ಯೋಗೇಶ್ ಏನ್ ಮಾಡಿದಾನೆ? ಈಗ ಯಾರಿಗೆ ಗೆಲ್ಲಿಸ್ಬೇಕು? ಡಿ ಕೆ ಸುರೇಶ್ ಅವ್ರು ಕೆಲಸ ಮಾಡೋರು ಇಲ್ಲ, ಯಾರು ಮಾಡಿರೋದು ತೋರಿಸ್ಲಿ. ಡಿ ಕೆ ಸುರೇಶ್ ಇರ್ಲಿ, ಅವ್ರು ಇರ್ಲಿ, ಯೋಗೇಶ್ ಇರ್ಲಿ, ಕುಮಾರಸ್ವಾಮಿ ಇರ್ಲಿ, ಬಂದಿ ತೋರಿಸ್ಲಿ ಇಲ್ಲಿ ಚನ್ನಪಟ್ಟಣ ಅವ್ರಿಗೆ ಏನ್ ಕೆಲಸ ಮಾಡಿದಿರ? ಡಿ ಕೆ ಸುರೇಶ ಗೊತ್ತಿಲ್ಲ ಇಲ್ಲಿ ಚನ್ನಪಟ್ಟಣ ಅವ್ರಿಗೆ? ಡಿ ಕೆ ಸುರೇಶ ಗೊತ್ತಿಲ್ವಲ್ಲ, ಯಾವಾಗ ಬಂದಿದ್ದು ಡಿ ಕೆ ಸುರೇಶ ಇಲ್ಲಿ? ಎಲೆಕ್ಷನ್ ಇದ್ದಾಗನೇ ಬರೋದು. ನಮಸ್ತೆ, ನಾನು ಇಫ್ತಾಕಾರ್ ಅಂತ. ಬರೀ ಎಲೆಕ್ಷನ್ ಇದ್ರೇನೆ ಸರ್ ಎಲ್ಲ ಬರೋದು ಇಲ್ಲಿ? ಏನು ಬರ್ತಾ ಇಲ್ಲ ಸರ್, ಮೀಟಿಂಗ್ ಇಟ್ಟು ಮಾಡ್ತಾ ಇದ್ವಿ ಅಷ್ಟೇನೆ. ಪ್ರತಿಯೊಬ್ರು ಒಳ್ಳೆ ಎಣ್ಣೆ ಬೇಕು ಅಂತ ಕೇಳ್ತಿದ್ರಲ್ವಾ, ಅದರಲ್ಲೂ ಅಡುಗೆ ಮನೆಗೆ ಗಾಣದಿಂದ ತಯಾರಾದಂತ ಪರಿಶುದ್ಧವಾದಂತ ಎಣ್ಣೆ ಬೇಕು ಅಂತ ಕೇಳ್ತಿದ್ರಲ್ವಾ. ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ. ಕೇಳಿ, ಖರೀದಿ ಮಾಡಿ. ನೆನಪಿರ್ಲಿ, ನಿಮ್ಮ ಮನೆಯಲ್ಲಿ 6 ತಿಂಗಳ ಪಾಪು ಇದ್ರೆ ಅದು ನೆಮ್ಮದಿಯಾಗಿ ನಿದ್ರೆ ಮಾಡಬೇಕು ಅಂದ್ರೆ ಜೀನಿ ಸರಿ ಇಟ್ಟು ಕೊಡಿ.